ವೀಕ್ಷಕರೇ 4D ನ್ಯೂಸ್ಗೆ ಸ್ವಾಗತ. ನಾನು ಹುಸೇನ್ ಕಾಟಿಪಳ್ಳ. ಕೊರೋನಾ ಲಾಕ್ಡೌನ್ನಿಂದಾಗಿ ಮಾರ್ಚ್ 23ರಿಂದ ಬಂದ್ ಮಾಡಲಾಗಿದ್ದ ಮಸೀದಿಗಳಲ್ಲಿ ಮಂಗಳೂರು ಬಂದರು ಪ್ರದೇಶದ ಇತಿಹಾಸ ಪ್ರಸಿದ್ಧವಾದ ಜೀನತ್ ಬಕ್ಷ್ ಕೇಂದ್ರ ಜುಮ್ಮಾ ಮಸೀದಿ ಮತ್ತು ಕುದ್ರೋಳಿ ಖಂಡತ್ಪಲ್ಲಿಯಲ್ಲಿ ಸುಮಾರು 2.5 ತಿಂಗಳ ನಂತರ ಇಂದು ಜಮಾತಾಗಿ ನಮಾಜ್ ನಿರ್ವಹಿಸಲಾಯಿತು. ರಾಜ್ಯ ಸರ್ಕಾರ ಮತ್ತು ವಕ್ಫ್ ಮಂಡಳಿಯ ಮಾರ್ಗಸೂಚಿಯಂತೆ ಸುರಕ್ಷತಾ ಅಂತರವನ್ನು ಕಾಪಾಡಿಕೊಂಡು ಶ್ರದ್ಧಾಳುಗಳು ನಮಾಜ್ ನಿರ್ವಹಿಸಿದರು. ಜಮಾತ್ ನಮಾಜಿಗೆ ಬಂದವರು ಮನೆಯಲ್ಲಿಯೇ ವುಜೂ ಮಾಡಿ ಬಂದಿದ್ದರು. ನಮಾಜ್ ಮಾಡುವವರು ಮುಸಲ್ಲಾಗಳನ್ನು ತಾವೇ ತಂದಿದ್ದರು. ಪ್ರತಿಯೊಬ್ಬರೂ ಕೂಡ ಮುಖಕ್ಕೆ ಮಾಸ್ಕ್ ಧರಿಸಿ ನಮಾಜ್ ಮಾಡಿದರು. ಮಸೀದಿಗೆ ಪ್ರವೇಶಿಸುವಾಗ ಸ್ಯಾನಿಟೈಸರ್ ಮತ್ತು ದೇಹದ ಉಷ್ಣಾಂಶವನ್ನು ಪರೀಕ್ಷೆ ಮಾಡಿ ಒಳಗೆ ಬಿಡುವ ವ್ಯವಸ್ಥೆ ಮಾಡಲಾಗಿದೆ. ನಗರದ ಕುದ್ರೋಳಿ ಪ್ರದೇಶದ ಕೆಲವು ಮಸೀದಿಗಳು ನಾಳೆ ಬಾಗಿಲು ತೆರೆಯಲಿವೆ. ಬಾವುಟಗುಡ್ಡೆಯ ಈದ್ಗಾ ಮಸ್ಜಿದ್, ಪಂಪುವೆಲ್ನ ತಕ್ವಾ ಮಸ್ಜಿದ್, ಹಂಪನ್ಕಟ್ಟೆಯ ಮಸ್ಜಿದ್ ನೂರ್ ಮುಂತಾದ ಮಸೀದಿಗಳಲ್ಲಿ ಪರಿಸ್ಥಿತಿಯನ್ನು ಅವಲೋಕಿಸಿ ನಮಾಜ್ ನಿರ್ವಹಿಸುವ ಬಗ್ಗೆ ತೀರ್ಮಾನಿಸಲಾಗುವುದು ಎಂಬ ಸುದ್ದಿಯಿದೆ. ಪೊಲೀಸ್ ಲೈನ್ನ ಫೌಜಿಯಾ ಮಸ್ಜಿದ್ ಹಾಗೂ ಸ್ಟೇಟ್ ಬ್ಯಾಂಕ್ ಸಮೀಪದ ಇಬ್ರಾಹಿಂ ಖಲೀಲ್ ಮಸೀದಿಗಳಲ್ಲಿ ಕೆಲವು ದಿನಗಳ ನಂತರವೇ ನಮಾಜಿಗೆ ಅವಕಾಶ ಕಲ್ಪಿಸಲಾಗುವುದು ಎಂದು ತಿಳಿದುಬಂದಿದೆ. ಅದೇ ರೀತಿ ಉಳ್ಳಾಲ ಕೇಂದ್ರ ಜುಮ್ಮಾ ಮಸೀದಿಯಲ್ಲಿ ಜೂನ್ ತಿಂಗಳ ನಂತರ ಸಾಮೂಹಿಕ ಹಾಗೂ ಜುಮ್ಮಾ ನಮಾಜ್ ಪ್ರಾರಂಭಿಸಲಾಗುವುದು ಎಂದು ಆಡಳಿತ ಸಮಿತಿಯವರು ತಿಳಿಸಿದ್ದಾರೆ. ಕೊರೋನಾದ ಕಾರಣ ಕಳೆದ 2.5 ತಿಂಗಳಿಂದ ಬಂದ್ ಮಾಡಲಾಗಿದ್ದ ನಗರದ ಸಿಟಿ ಸೆಂಟರ್, ಫಾರಂ ಫಿಜಾ ಮಾಲ್ ಮುಂತಾದ ಶಾಪಿಂಗ್ ಮಾಲ್ಗಳು ಇಂದು ಪ್ರಾರಂಭವಾಗಿವೆ. ಮಾಲ್ಗಳ ಪ್ರವೇಶ ದ್ವಾರಗಳಲ್ಲಿ ಸ್ಯಾನಿಟೈಸರ್ ಸ್ಪ್ರೇ, ದೇಹದ ಉಷ್ಣಾಂಶ ಪರೀಕ್ಷೆಯ ವ್ಯವಸ್ಥೆ ಕಲ್ಪಿಸಲಾಗಿದೆ. ಮಾಲ್ಗಳನ್ನು ಪ್ರವೇಶಿಸುವವರಿಗೆ ಮಾಸ್ಕ್ ಕಡ್ಡಾಯಗೊಳಿಸಲಾಗಿದೆ. ಪ್ರತಿಯೊಬ್ಬರೂ ಸುರಕ್ಷತಾ ಅಂತರವನ್ನು ಕಾಪಾಡಿಕೊಳ್ಳಲು ತಿಳಿಸಲಾಗಿದೆ. 4 ದಿಕ್ಕುಗಳ ಸುದ್ದಿಗಳು, ಸತ್ಯ ಶೋಧನೆಯ ವರದಿಗಳಿಗಾಗಿ ನೋಡ್ತಾ ಇರಿ 4D ನ್ಯೂಸ್.